ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಇಂದು 9ನೇ ತರಗತಿಯ ದ್ವಿತೀಯ ಭಾಷೆ ಇಂಗ್ಲಿಷ್ನಲ್ಲಿ ಫಸ್ಟ್ ಲೆಸನ್ ಇದೆ, ದ ಇನ್ಚಾಂಟೆಡ್ ಫೂಲ್ ಅಂತಕ್ಕಂಥದ್ದು. ಸೊ ನೋಡೋಣ ಅದರ ಕನ್ನಡದಲ್ಲಿ ಸಾರಾಂಶ ಏನಿದೆ ಅಂತ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬನ್ನು ಅವಶ್ಯವಾಗಿ ಮಾಡಿ ಅಂತ ಹೇಳ್ತಾ, ದ ಎಂಚಾಂಟೆಡ್ ಫೂಲ್ ಅಂತಕ್ಕಂಥ ಗದ್ಯಪಾಠದ ಸಾರಾಂಶ ಇದಾಗಿದೆ. ಸೊ ಮುಂದಿನ ವಿಡಿಯೋದಲ್ಲಿ ಇದರ ಪ್ರಶ್ನೋತ್ತರಗಳನ್ನು ಹಾಕ್ತೀವಿ, ಅವುಗಳನ್ನು ಸಹಿತ ನೋಡಿ. ನಾವು ಆಲ್ರೆಡಿ 9ನೇ ತರಗತಿಗೆ ವಿದ್ಯಾರ್ಥಿಗಳೇ, ಎಸ್ ಹಿಂದಿ ಕನ್ನಡ SS ಸೈನ್ಸಲ್ಲಿ ಎಲ್ಲ ಕ್ವಶನ್ ಆನ್ಸರ್ ಹಾಕಿದ್ದೀವಿ. ಅವೆಲ್ಲರ ಪ್ಲೇಲಿಸ್ಟ್ ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀವಿ. ಸೊ ದಯಮಾಡಿ ಅವುಗಳನ್ನು ತೆಗೆದು ನೋಡಬೇಕು, ನಿಮ್ಮ ಗೆಳೆಯರಿಗೆ ಶೇರ್ ಮಾಡಬೇಕು. ಸಾರಾಂಶ ಇದೆ, ಈ ಗದ್ಯಪಾಠವನ್ನು ಶ್ರೀಯುತ ರಾಜಗೋಪಾಲಚಾರಿ ಅವರು ಬರೆದ ಮಹಾಭಾರತ ಎಂಬ ಮಹಾಕಾವ್ಯದಿಂದ ಆರಿಸಲಾಗಿದೆ. ಇಂದಿನ ಮಕ್ಕಳು ನಮ್ಮ ದೇಶದ ಮಹಾಕಾವ್ಯಗಳನ್ನು ತಿಳಿದುಕೊಳ್ಳೋದು ಅತ್ಯಗತ್ಯ. ಆ ದಿಸೆಯಲ್ಲಿ ಈ ಒಂದು ಪ್ರಯತ್ನ ಮಾಡಿದ್ದಾರೆ. ಪ್ರಸ್ತುತ ಗದ್ಯ ಭಾಗವನ್ನು ದ ಎಂಚಾಂಟೆಡ್ ಫೂಲ್, ಇದರ ಅರ್ಥ ಮಾಯಾ ಸರೋವರ. ಕೌರವರು ಮತ್ತು ಪಾಂಡವರ ಮಧ್ಯೆ ಪಗಡೆಯಾಟ ನಡೆದು ಅದರಲ್ಲಿ ಸೋತ ಪಾಂಡವರು ಕರಾರಿನಂತೆ 12 ವರ್ಷ ವನವಾಸ ಮತ್ತು 1 ವರ್ಷ ಅಜ್ಞಾತವಾಸ ಮಾಡಬೇಕಿತ್ತು. ಪಾಂಡವರ ವನವಾಸ ಮುಗಿಯುತ್ತಾ ಬಂದಾಗ ಒಂದು ಬೇಸಿಗೆಯ ಸುಡು ಬಿಸಿಲಿನಲ್ಲಿ 5 ಸಹೋದರರು ಜಿಂಕೆಯ ಬೆನ್ನಟ್ಟಿ ವಿಫಲಗೊಂಡು ಆಯಾಸದಿಂದ ಒಂದು ಮರದ ಕೆಳಗೆ ವಿಶ್ರಾಂತಿಗಾಗಿ ಕುಳಿತುಕೊಳ್ಳುತ್ತಾರೆ. ಪಾಂಡವರನ್ನು ಅದರಲ್ಲಿಯೂ ವಿಶೇಷವಾಗಿಯೂ ಧರ್ಮರಾಯನನ್ನು ಪರೀಕ್ಷಿಸಲು ಮತ್ತು ಆಶೀರ್ವದಿಸಲು ಅವನ ತಂದೆಯಾದ ಯಮಧರ್ಮರಾಯನು ಜಿಂಕೆಯ ವೇಷಧರಿಸಿ ಬಂದು ಈ ಘಟನೆಗೆ ಕಾರಣನಾಗಿರುತ್ತಾನೆ. ಬಿಸಿಲಿನಲ್ಲಿ ಆಯಾಸದಿಂದ ಮತ್ತು ಬಾಯಾರಿಕೆಯಿಂದ ಚಡಪಡಿಸುತ್ತಿರುತ್ತಾರೆ. ಆಗ ಯುಧಿಷ್ಠರನ್ನು ತನ್ನ ತಮ್ಮನಾದ ನಕುಲನನ್ನು ಕರೆದು ಹತ್ತಿರದಲ್ಲಿ ಎಲ್ಲಾದರೂ ನೀರಿದ್ದರೆ ತೆಗೆದುಕೊಂಡು ಬಾ ಎಂದು ಹೇಳುತ್ತಾನೆ. ನಕುಲನು ಮರವನ್ನು ಹತ್ತಿ ಸುತ್ತಲೂ ನೋಡಿ ಹತ್ತಿರದಲ್ಲಿ ನೀರು ಸಿಗಬಹುದು, ಏಕೆಂದರೆ ಕೊಕ್ಕರೆಗಳು ಮತ್ತು ನೀರಿನ ಸುತ್ತ ಬೆಳೆಯುವ ಗಿಡಗಳು ಕಾಣಿಸುತ್ತಿದೆ ಎನ್ನುತ್ತಾನೆ. ಯುಧಿಷ್ಠಿರನು ನಕುಲನನ್ನು ನೀರು ತರಲು ಕಳಿಸುತ್ತಾನೆ. ನಕುಲನು ಆ ಮಾಯಾ ಸರೋವರದ ಹತ್ತಿರ ಒಂದು ನೀರನ್ನು ನೋಡುತ್ತಾನೆ. ತೀವ್ರವಾದ ಬಾಯಾರಿಕೆಯಿಂದ ನೀರನ್ನು ಕುಡಿಯಲು ಕೈ ಹಾಕುವಷ್ಟರಲ್ಲಿ ಆ ಶರೀರವಾಣಿ ಕೇಳಿಸುತ್ತದೆ, ಮಾದ್ರಿಯ ಮಗನೇ, ಈ ಸರೋವರ ನನಗೆ ಸೇರಿದ್ದು, ನನ್ನ ಪ್ರಶ್ನೆಗಳಿಗೆ ಉತ್ತರಿಸಿ ನಂತರ ನೀರು ಕುಡಿ ಎಂದು ಎಚ್ಚರಿಸುತ್ತದೆ. ಇದರಿಂದ ಆಶ್ಚರ್ಯಗೊಂಡ ನಕುಲನು ಎಚ್ಚರಿಕೆಯನ್ನು ಉದಾಸೀನ ಮಾಡಿ ನೀರು ಕುಡಿಯುತ್ತಾನೆ. ತಕ್ಷಣವೇ ಎಚ್ಚರ ತಪ್ಪಿ ನೆಲದ ಮೇಲೆ ಒರಗುತ್ತಾನೆ. ಎಷ್ಟು ಹೊತ್ತಾದರೂ ನಕುಲನು ಬರದಿರುವ ಕಾರಣ ಯುಧಿಷ್ಠರನು ಸಹದೇವನನ್ನು ಕಳಿಸ್ತಾನೆ. ಸಹದೇವನು ಸಹ ಯಕ್ಷನ ಮಾತನ್ನು ಲೆಕ್ಕಿಸದೆ ನೀರು ಕುಡಿದು ಎಚ್ಚರ ತಪ್ಪಿ ನೆಲದ ಮೇಲೆ ಉರುಳುತ್ತಾನೆ. ನಂತರ ಅರ್ಜುನನನ್ನು ಕಳಿಸ್ತಾರೆ. ಅರ್ಜುನನು ಸಹ ಅದೇ ರೀತಿ ಯಕ್ಷನ ಮಾತು ಕೇಳದೆ ನೀರು ಕುಡಿದು ಮೇಲೆ ಒರಗುತ್ತಾನೆ. ಕೊನೆಗೆ ಬಂದ ಭೀಮನು ಸಹ ತಮ್ಮಂದಿರನ್ನೇ ಅನುಕರಿಸುತ್ತಾನೆ. 4 ಜನ ತಮ್ಮಂದಿರು ವಾಪಸ್ ಬರದಿರುವ ಕಾರಣ ಸ್ವತಃ ಯುಧಿಷ್ಠರನೇ ಆ ಕೊಳದ ಹತ್ತಿರ ಬರುತ್ತಾನೆ. ಕೊಳದ ಬದಿಯಲ್ಲಿ ನೆಲದ ಮೇಲೆ ಬಿದ್ದಿರುವ 4 ಜನ ತಮ್ಮಂದಿರನ್ನು ನೋಡಿ ಆಘಾತಕ್ಕೆ ಒಳಗಾಗುತ್ತಾನೆ. ನೀರು ಕುಡಿಯಲೆಂದು ಕೈ ಹಾಕುವಾಗ ಆ ಶರೀರವಾಣಿಯಾಗುತ್ತದೆ, ನಿನ್ನ ತಮ್ಮಂದಿರು ನನ್ನ ಮಾತು ಕೇಳದೆ ಈ ಸ್ಥಿತಿ ತಲುಪಿದ್ದಾರೆ, ನೀನು ಸಹ ಹಾಗೆ ಮಾಡದೆ ಮೊದಲು ನನ್ನ ಪ್ರಶ್ನೆಗಳಿಗೆ ಉತ್ತರಿಸು, ನಂತರ ನೀರು ಕುಡಿ, ಇದು ನನ್ನ ಕೊಳ ಎಂದು ಎಚ್ಚರಿಕೆ ಕೊಡುತ್ತದೆ. ಯುಧಿಷ್ಠರನಿಗೆ ಇದೆಲ್ಲ ಯಕ್ಷನ ತಂತ್ರವೇ, ತನ್ನ ತಮ್ಮಂದಿರಿಗೆ ಏನಾಗಿರಬಹುದು ಎಂದು ಊಹಿಸುತ್ತಾನೆ. ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಯಕ್ಷನಿಗೆ ದಯವಿಟ್ಟು ಪ್ರಶ್ನೆಗಳನ್ನು ಕೇಳು ಎಂದು ಹೇಳುತ್ತಾನೆ. ಯಕ್ಷನು ಒಟ್ಟು 14 ವಿವಿಧ ಪ್ರಶ್ನೆಗಳನ್ನು ಕೇಳುತ್ತಾನೆ. ಎಲ್ಲ ಪ್ರಶ್ನೆಗಳಿಗೆ ಸಮರ್ಪಕವಾದ ಉತ್ತರವನ್ನು ಕೊಡುತ್ತಾನೆ. ಇದರಿಂದ ಸಂತುಷ್ಟಗೊಂಡ ಯಕ್ಷನು, ಎಂದರೆ ಯುಧಿಷ್ಠರನ ತಂದೆಯಾದ ಯಮಧರ್ಮರಾಯನು, ಯುಧಿಷ್ಠರನಿಗೆ ನಿನ್ನ ತಮ್ಮಂದಿರಲ್ಲಿ ಒಬ್ಬನನ್ನು ಬದುಕಿಸುತ್ತೇನೆ, ನಿನಗೆ ಯಾರನ್ನು ಬದುಕಿಸಬೇಕು ಎಂಬುದಿದೆ ಹೇಳು ಎಂದು ಕೇಳುತ್ತಾನೆ. ಅದಕ್ಕೆ ನಕುಲನನ್ನು ಬದುಕಿಸು ಎಂದು ಉತ್ತರಿಸುತ್ತಾನೆ. ಇದರಿಂದ ಸಂತುಷ್ಟಗೊಂಡ ಯಕ್ಷನು, ಏಕೆ ಭೀಮನನ್ನು ಬದುಕಿಸಬಾರದೆ, ಅವನಿಗೆ 16,000 ಆನೆಗಳ ಬಲವಿದೆ ಮತ್ತು ಅವನು ನಿನಗೆ ಹತ್ತಿರದವನು, ಅರ್ಜುನ ಬೇಡವೇ, ಅವನು ತನ್ನ ಶಕ್ತಿಯಿಂದ ನಿನ್ನನ್ನು ರಕ್ಷಿಸುತ್ತಾನೆ, ಇವರಿಬ್ಬರನ್ನು ಬಿಟ್ಟು ನಕುಲನು ಬದುಕಬೇಕೆಂದು ಕೇಳಲು ಕಾರಣವೇನು ಎಂದು ಕೇಳಿದಾಗ, ಯುಧಿಷ್ಠರನು ಕುಂತಿಯ ಮಗನಾಗಿ ತಾನಿರುವುದರಿಂದ ಮಾದ್ರಿಯ ಮಗನಾಗಿ ನಕುಲನು ಬದುಕಲಿ, ತನ್ನ ತಂದೆಗೆ ಕುಂತಿ ಮತ್ತು ಮಾದ್ರಿ ಇಬ್ಬರು ಪತ್ನಿಯರು ಎಂದು ಹೇಳುತ್ತಾನೆ. ಯಕ್ಷನಿಗೆ ತುಂಬಾ ಸಂತೋಷವಾಗಿ ಎಲ್ಲರನ್ನೂ ಬದುಕಿಸುತ್ತಾನೆ. ಯಮನೇ ಜಿಂಕೆಯ ರೂಪದಲ್ಲಿ ಬಂದು ಯಕ್ಷನಾಗಿ ಧರ್ಮರಾಯನನ್ನು ಪರೀಕ್ಷಿಸುತ್ತಾನೆ. ತನ್ನ ಪರೀಕ್ಷೆಯಲ್ಲಿ ಗೆದ್ದ ಮಗನನ್ನು ತಬ್ಬಿಕೊಂಡು ಆಶೀರ್ವದಿಸುತ್ತಾನೆ.
ವನವಾಸದ ಅವಧಿ ಇನ್ನೇನೂ ಮುಗಿಯುತ್ತಾ ಬಂದಿದೆ. ಮುಂದೆ ಬರುವ ಅಜ್ಞಾತವಾಸದಲ್ಲಿಯೂ ಯಾರೂ ನಿಮ್ಮನ್ನು ಗುರುತಿಸದಂತಾಗಲಿ, ನಿಮಗೆ ಯಶಸ್ಸು ಸಿಗಲಿ ಎಂದು ಹಾರೈಸಿ ಮಾಯವಾಗುತ್ತಾನೆ. ಇಷ್ಟು 9th ಸ್ಟ್ಯಾಂಡರ್ಡ್ ಅಲ್ಲಿರ್ತಕ್ಕಂಥ ಫಸ್ಟ್ ಲೆಸನ್ ಇತ್ತಲ್ಲ, ದ ಎಂಚಾಂಟೆಡ್ ಫೂಲ್ ಅಂತಕ್ಕಂಥ ಪಾಠದ ಕನ್ನಡದ ಸಾರಾಂಶ ಇತ್ತು. ಸೊ ಈ ಥರ ಸಮರಿಗಳನ್ನ ನೀವು ಕೇಳಿದ್ರೆ ಪಾಠ ಬೇಗನೆ ಅರ್ಥ ಆಗ್ತದೆ, ಕ್ವಶನ್ ಆನ್ಸರ್ಗಳನ್ನು ಬರಲಿಕ್ಕೂ ಸ್ವಲ್ಪ ಹಿಂಟು ಕೂಡ ಸಿಗ್ತದೆ. ಮುಂದಿನ ವಿಡಿಯೋದಲ್ಲಿ ನಾನು ಕ್ವಶನ್ ಆನ್ಸರ್ಸ್ ವಿಡಿಯೋಗಳು ನಿಮಗೆ ಸಿಗ್ತೀನಿ. ಸೊ ತಾವೆಲ್ಲರೂ ಕೂಡ ವಿಡಿಯೋಗಳನ್ನು ಲೈಕ್, ಶೇರ್ ಮತ್ತು ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಟೆಲಿಗ್ರಾಮ್ ಗ್ರೂಪ್ ಅದ ಸ್ಟಡಿ ವಿತ್ ಪರಶುರಾಮ್ ಅಂತ, ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ, ಅಲ್ಲಿಯವರೆಗೂ ಬಾಯ್.